ಹೇ ದೇವಿ, ಮಾರುತೀಶ್ವರ ರಾವಣನು ಅಪಹರಿಸಿದ ಸೀತಾಮಾತೆಯನ್ನು ತರುವುದಕ್ಕಾಗಿ ಶ್ರೀರಾಮಚಂದ್ರನಿಗೆ ಮಾತು ಕೊಟ್ಟು ಇಡೀ ಲಂಕೆಯನ್ನು ಸುಟ್ಟು ಹಾಕಿ ಸೀತಾಮಾತೆಯನ್ನು ಕರೆದುಕೊಂಡು ಬಂದಂತೆ ಇಂದು ನನ್ನ ನಾಲ್ಕು ಜನರ ಮಾವಂದರ ಕಾಪಾಡುವ ಭಾರ ನಿನ್ನೆಲೆ ಕೂಡಿದೆ ತಂದೆ, ನಿನ್ನೆಲೆ ಕೂಡಿದೆ. ಅಷ್ಟೇ ಅಲ್ಲದೆ ನನ್ನ ವಿದ್ಯಾಭ್ಯಾಸ ಕೂಡ ಪೂರ್ತಿಗೊಳಿಸಿ ಈ ಮನೆಯಲ್ಲಿ ಸದಾಕಾಲ ಸುಖ ಶಾಂತಿ ನೆಮ್ಮದಿ ಇದೇ ರೀತಿ ಇರುವ ಹಾಗೆ ಆಶೀರ್ವಾದ ಮಾಡುತ್ತಂತೆ. ಆಶೀರ್ವಾದ ಮಾಡು. ಮುಗಿತು ಬನ್ನಿ ಮಾವ, ಮೊದಲು ಆ ದೇವರಿಗೆ ನಮಸ್ಕರಿಸಿ ಪ್ರಸಾದವನ್ನು ಕೊಡ್ತೀರಿ. ನನ್ನ ಸೋದರಂತೆ ವಿದ್ಯಾವಂತಳಾದ ನಿನಗೆ ನಿನಗೆ ಒಂದು ಸರ್ಕಾರಿ ಉದ್ಯೋಗ ದೊರಕಿಸಿ ನಿನ್ನ ಕೀರ್ತಿ ಅಮರವಾಗಿಸಲಿ ಮಾಡುತ್ತೀರಾಯ. ಮಾವ, ಅದಕ್ಕೆಲ್ಲ ನಿಮ್ಮ ಆಶೀರ್ವಾದ ಕೂಡ ಬೇಕೇ ಬೇಕಾನೆ. ಅದೆಲ್ಲ ಇರಲಿ, ಬನ್ನಿ ಮೊದಲು ದೇವರಿಗೆ ನಮಸ್ಕಾರ ಮಾಡಿ. ಓ ನನ್ನ ತಂದೆ ಕುಲದೇವ ಮಾತೇಶ್ವರ, ಕುಲ ಕುಲ ಎಂದು ಬಡಿದಾಡುವ ಈ ನೆಲದಲ್ಲಿ ಬೆಲೆ ಇಲ್ಲದಂತಾಗಿದೆ ಈ ರೈತನ ಬಾಳು. ನನ್ನ ಮೂರು ಜನ ತಮ್ಮಂದಿರನ್ನು ಎದುರು ಹಾಕಿಕೊಂಡು ಈ ಗಿರಿಜಾಳೊಂದಿಗೆ ನನ್ನ ತಮ್ಮಂದಿರನ್ನು ಓದಿಸುತ್ತಿದ್ದೇನೆ. ಅವರೆಲ್ಲರಿಗೂ ಒಳ್ಳೆಯ ಸಮೃದ್ಧಿಯನ್ನು ಕೊಟ್ಟು ದೊಡ್ಡ ಅಧಿಕಾರಿಗಳಾಗಿ ಬರುವಂತೆ ಆಶೀರ್ವದಿಸಪ್ಪ. ಶಂಕರ್ ಎಂಬುವನು ನನ್ನ ಮಲತಾಯಿಯ ಮಗ. ತಾಯಿಯನ್ನು ಕಳೆದುಕೊಂಡು ಅವನು ನನ್ನನ್ನೇ ತಾಯಿಯನ್ನಾಗಿ ನಂಬಿದ್ದಾನೆ. ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳೆಂಬ ಮಮತೆ ನಮ್ಮೆಲ್ಲರಲ್ಲಿ ಮೂಡಿಸಿ ಪಿಎಸ್ಐಗೆ ಹೋದವನ ಕೆಲಸಕ್ಕೆ ಯಶ ಸಿಗುವಂತೆ ಆಶೀರ್ವದಿಸಪ್ಪ. ಹಾಗಾದ್ರೆ ಆ ಶಂಕರ್ ಮಾವ ಅದನ್ನು ನಿನ್ನ ಮನಸ್ಸಿನಲ್ಲಿ ಗಟ್ಟಿಯಾಗಿ ಇಟ್ಕೊಳ್ಬೇಕಮ್ಮ. ಮಲತಾಯಿಯ ಮಗನಾಗಿ ನನ್ನ ತಮ್ಮನಾಗಿ ಜನಿಸಿದ ಅವನೇ ನನ್ನ ಕೀರ್ತಿ ತರುವ ಸಹೋದರ. ಈಗ ಅವನ ಇಂಟರ್ ಪಾಸ್ ಆಯ್ತಂದ್ರೆ ಅವನೊಂದಿಗೆ ನಿನ್ನ ಮದುವೆ ಮಾಡಿ ನನ್ನ ಭಾರ ಕಡಿಮೆ ಮಾಡ್ತೇನೆ. ನಿಮ್ಮ ಇಚ್ಛೆ ಇದ್ದಂತೆ ಆಗ್ಲಿ. ಯಾರು ಬೇಡ ಅಂತ ಹೇಳ್ತಾರೆ ಅದು ಅಲ್ಲೋಡಿ ಮಾತಾಡ್ತಾ ಇದ್ದ ಹಾಗೆ ಶಂಕರ್ ಮಾವ ಬಂದೇ ಬಿಟ್ರು. ಯಾಕಪ್ಪ ಈ ಮಾತು ತಮ್ಮ, ಯಾಕಪ್ಪ ಈಗ ಈಗೆಲ್ಲ ಮಾತಾಡ್ತೇವ? ದೇವರಿಗೆ ಹಾಗೆಲ್ಲ ನಿಂದಿಸಬಾರ್ದಪ್ಪ. ದುಷ್ಟರ ಮರ್ತನ ಶಿಷ್ಟರ ಪರಿಪಾಲಕನವನು. ಇವನು ಶಿಷ್ಟರ ಪರಿಪಾಲಕ, ದುಷ್ಟರ ಪರಿಪಾಲಕ. ಅಷ್ಟ ಸಿದ್ಧಿ ಸಂಪತ್ತು ತುಂಬಿದ ಶ್ರೀಮಂತರ ಬೆನ್ನ ಹತ್ತಿ ನಮ್ಮಂತ ಬಡವರನ್ನು ಕಾಲಲ್ಲಿ ತುಳಿದು ನಮ್ಮಂತ ಕಡು ಬಡವರಿಗೆ ಕಾಲಲ್ಲಿ ತಾಕಿ ತೊಳೆದುಕೊಂಡು ಮಣ್ಣು ಪಾಲಾಗಿದ್ದ ನಾಯಿನ ತಮ್ಮನ ಕೆಲಸ. ಮಮಕಾರ ಎಂಬ ಪಣತಿಯಲ್ಲಿ ಅಹಂಕಾರ ಎಂಬ ಎಣ್ಣೆ ಹಾಕಿ ಲಂಚ ಎಂಬ ದೀಪ ಉರಿಸಿ ಮಾರ್ಷಿಲ್ಲದ ಕೆಟ್ಟ ಶ್ರೀಮಂತರಿಗೆ ಕೆಟ್ಟ ತಮ್ಮ ದೇವರಿಗೆ ಹಾಗೆಲ್ಲ ಮಾತನಾಡಿ ನಿನ್ನ ನಾಲಿಗೆಯನ್ನು ಹೊಲಸು ಮಾಡಿಕೊಳ್ಳಬೇಕು. ಇದೊಂದು ಸಲ ಫೇಲಾದ್ರೇ ಆಯ್ತು, ಒಂದೊಂದು ಸಲ ಅದ ಪ್ರಯತ್ನಕ್ಕಾದ ಫಲ ದೊರೆಯಲೇಬೇಕಲ್ಲ. ಸಾಧ್ಯವಿಲ್ಲ ಅಣ್ಣ, ಸಾಧ್ಯವಿಲ್ಲ. ಮಬ್ಬು ಜನಾಂಗದ ನೆತ್ತೆಯ ಮೇಲೆ ಕಾಲಿಟ್ಟು ಲಂಚದ ಮಂಚ ಹತ್ತಿ ಗೋಕಾಶ ಇಲ್ಲಗತ್ತಿರುವ ಧನರಾಜನಂತ ಶ್ರೀಮಂತರ ಎದೆಗುಂಡಿ ಸೇಳಿ ಅವರ ಬಿಸಿ ರಕ್ತದಿಂದಲೇ ಬಡವರ ಬೆವರಾಗಲೇ ನನ್ನಂತ ಬಡವರ ಆತ್ಮಕ್ಕೆ ಶಾಂತಿ, ನನ್ನಿಂದ ನಡೆದು ಸಮಾಜಕ್ಕೆ ಕ್ರಾಂತಿ. ಅದಕ್ಕಾಗಿ ಇದರಿಂದಲೇ ನಾ ಬುದ್ಧಿ ಕಲಿಸುವ ಈ ಕಡಕ ಸಮಾಜಕ್ಕೆ ಬುದ್ಧಿ ಸಮಾಧಾನ. ಇಂದಿಲ್ಲ ನಾಳೆ ಆದರೂ ಸತ್ಯವಂತರಿಗೆ ಬೆಲೆ ಸಿಕ್ಕೇ ಸಿಗೋದು ಈ ಸಮಾಜದಲ್ಲಿ. ಸತ್ಯವಂತರಿಗೆ ಬೆಲೆ ಈ ಸಮಾಜದಲ್ಲಿ ಬೆಲೆ ಸಿಗೋದು ನಿನ್ನಂತ ಸತ್ಯವಂತರಿಗೆಲ್ಲ. ಹೊತ್ತು ಒಂಟರೆ ನಿತ್ಯ ಕರೆತಿಯರ ತಾಳಿ ಹರಿದು ಬಾಳೆಂಬ ಬಳ್ಳಿಯನ್ನು ಮುಳ್ಳಿನ ಮೇಲೆ ಸಿಗುವ ಗೋಮುಖವಾದ್ರೆ ಗೋಮುಖರಿಗಿದೆ ಸಮಾಜದಲ್ಲಿ. ಬಲ ಸೇರಿ ಶತ್ರುವಾಗಿ ಆ ಮಿತ್ರನ ಸತಿಯನ್ನೇ ನಿತ್ಯ ಬಳಸುವ ಗತ್ತುಗಾರ ಬಣ್ಣರಿಗಿದೆ ಸಮಾಜದಲ್ಲಿ. ಬಡವರಿಗಾಗಿ ಸರ್ಕಾರ ಒದಗಿಸುವ ಕಂಟ್ರೋಲ್ ಕಾರ್ಡ್ ಅನ್ನೇ ಹೆತ್ತಾಕಿ ತಮ್ಮ ಬೊಕ್ಕಸವನ್ನೇ ತುಂಬಿಕೊಂಡ
ಬಂಡರಿಗೆ ಜೈ, ಸಮಾಜದಲ್ಲಿ ಬೆಲೆ. ನಮಸ್ಕಾರ ಮಾಡ. ನಿತ್ಯ ಸತ್ಯಮೇವ ಜಯತೆ ಎಂಬ ಗಾಂಧಿ ಮಾತ್ರವನ್ನು ಬಂದು ಸತ್ಯ ಮೇಲೆ ಜಯತೆ ಎಂದು ಜಯಕ ಸಾಗಿ ಸಾರುವ ಪಂಚಾಯತ್ ಅಧ್ಯಕ್ಷ ತನ್ನ ರಾಜನಂತವರಿಗೆ ಸಮಾಜದಲ್ಲಿ ನಿತ್ಯ ಲಂಚದ ಭ್ರಾಂತಿ ಹಿಡಿದು ಅಕ್ಷರವಿಲ್ಲದ ರಾಕ್ಷಸರಿಗೆ ಅಧಿಕಾರ ಕೊಡುವ ರಾಕ್ಷಸರಿಗೆ ಸಮಾಜದಲ್ಲಿ ಬೆಲೆ. ಇವರೆಲ್ಲರ ಪಾಪದ ಕೊಡೆ ಒಡೆಯಬೇಕಾದ್ರೆ ಮೊದಲು ಅಣ್ಣನೆಂಬದಿಂದ ಒಡಲು ಬಂಗಾರದ ಕಡವಾದ್ರೆ ಪಾಪದಿಂದ ಅಡಿಯಿಡುವ ಇವರಿಗೆ ಎಂದಲ್ಲ ನಾಳೆ ನಾ ಬೇಡಿ ಹಾಕಿ ನ್ಯಾಯದ ಪತಾಕಿ ಹಾರಿಸಿದ್ರೆ ನಾನಿನ ಶಂಕರ ಸಹೋದರ ಶಂಕರನೇ ಅಲ್ಲ, ಅದರಿಂದ ಪಾದಾರ್ಪಣೆ ಆಗಿದೆ. ಎದ್ದೇಳು ಸಹೋದರ, ಈ ನಿನ್ನ ನುಡಿ ಕೇಳಿ ನನ್ನ ಹೃದಯ ನಡುಗದೆ ನಿಗೂಢ ದೇವನನ್ನು ಎಚ್ಚರಿಸಿ ನನ್ನ ಮನಸ್ಸು ಸಂತೋಷಗೊಳಿಸಿತಪ್ಪ. ನಿನ್ನನ್ನು ತಮ್ಮನನ್ನಾಗಿ ಪಡೆದ ನನ್ನ ಜನ್ಮ ಸಾರ್ಥಕವಾಯಿತು. ಕಾಲೇಜಿನಿಂದ ತಮ್ಮನಿಗೆ ಬರುವಂತಾಯ್ತು. ಇಲ್ಲ ಗಿರಿಜ, ತಮ್ಮಂದಿರ ಬಂದ್ರೆ ಒಟ್ಟಿಗೆ ಎಲ್ಲ ಸೇರಿ ಊಟ ಮಾಡಿದ್ರ. ಓ ತಮ್ಮಂದಿರ ಈಗ ಬಂದ್ರೇನಪ್ಪ? ಹೌದಣ್ಣ, ಈಗ ಬಂದ್ವಿ. ಯಾಕಪ್ಪ? ನಾವು ಹುಟ್ಟಿದ ಕೆಲವು ವರ್ಷಗಳಲ್ಲಿ ತಂದೆ ತಾಯಿಗಳನ್ನು ಕಳೆದುಕೊಂಡ ತಬ್ಬಲಿ ಆದ ಕರುಗಳು, ನಮಗೆಲ್ಲ ನೀನೇ ತಂದೆ ತಾಯಿ ಆಗಿ ತೊತ್ತು ಮಾಡಿ ಉಣಿಸಿ ತಿನಿಸಿ ನಿನ್ನ ಜೀವನವನ್ನೇ ತ್ಯಾಗ ಮಾಡಿರು. ಅದರ ಋಣ ನಾವು ಯಾವ ಜನ್ಮದಲ್ಲೂ ತೀರಿಸುವುದಾಗುವುದಲ್ಲ. ಹೌದಣ್ಣ, ಹಣದುಬ್ಬರ ಈ ಕಾಲಮಾನದಲ್ಲಿ ಚಳಿ ಮಳಿ ಬಿಸಿಲನ್ನದೆ ದುಡಿದು ನಮ್ಮನ್ನೆಲ್ಲ ಜೋಪಣೆ ಮಾಡಿ ನಮಗೆಲ್ಲ ಓದಿಸಿ ಅಧಿಕಾರ ಪಟ್ಟ ಕಟ್ಟಬೇಕೆಂದ್ರೆ ನಿಂತಿರುತ್ತಾರ ಅಚಲವಾದು ಅಂದಾಗ ನೀನೇ ನಿಮ್ಮ ಮಾತುಗಳು. ಅದು ನಾನು ಓದಿಸಬೇಕೆಂಬ ನನ್ನ ಛಲ, ಆದರೆ ಹೌದಣ್ಣ, ನಾವು ಹುಟ್ಟುವಾಗಲೇ ತಂದೆ ತಾಯಿಯನ್ನು ಕಳೆದುಕೊಂಡಿದ್ದು ಅನಾಥರಾಗಿ ಅಂತದರಲ್ಲಿ ಈ ಗಿರಿಜನ ರಕ್ಷಣೆ ಮಾಡಿದ ಬಂಗಾರದ ಕಡಲಣ್ಣ. ಬಂಗಾರದ ಆ ಕರ್ತವ್ಯಕ್ಕೆ ತರದೆ ನಿಮ್ಮನ್ನು ಓದಿಸಬೇಕೆಂಬ ನನ್ನ ಛಲ ನನ್ನಲ್ಲಿದೆ. ನೀವು ಆ ಮಾತಿನಲ್ಲಿ ತಪ್ಪು ತಿಳಿಯಬೇಡಿ. ಸತ್ಯ ಸತ್ಯವಾಗಿ ನಿನ್ನ ಮಾತು ನಡೆಸೋಣ. ನ್ಯಾಯ ನೀತಿಗಳ ಜಾಲದಲ್ಲಿ ಕಾಲಿಟ್ಟು ರೀತಿ ತಪ್ಪಿಸಲು ಹೊರಟವರ ಕಂಡಿಗಿತ್ತು ಕ್ರಾಂತಿಯ ಕಹಾಳಿ ಊಡಿ ಈ ಪುಣ್ಯ ಬರದ ಭೂಮಿಗೆ ಶಾಂತಿ. ಈ ಮಾತು ಸತ್ಯ. ಅಣ್ಣ, ಅಡಿ ಇಟ್ಟ ಪುಣ್ಯ ಭೂಮಿಯಲ್ಲಿ ಕಾಮದ ಕಣ್ಣು ಹಾಕಿದ ಈ ಕುಲದ ಮರಿಗೆ ಕೃಷ್ಣನಾಗಿ ಜಗ ಬೆಳಗಿ ನಿನ್ನ ಮಾತು ನಡೆಸುತ್ತೇನೆ. ಈ ಮಾತು ಸತ್ಯ. ಬಡವರ ಬಂಧು ಹಾಗೆ ಧರ್ಮದ ಸಿಂಧು ಆಗಿ ನಡೆಯುವ ನಿನ್ನ ಮಂತ್ರಕ್ಕೆ ಯಾರಾದರೂ ಕುತಂತ್ರ ಜಾಲ ಬೀಸಿದರೆ ಆ ಜಾಲವನ್ನೇ ಹರಿದು ನಿನ್ನ ನುಡಿಯನ್ನು ದಿಟ್ಟವಾಗಿ ಪಾಲಿಸುವೆ. ಈ ಮಾತು ಸತ್ಯ. ಹೌದು ಮಗ, ನಿಮ್ಮೆಲ್ಲರ ಪ್ರತಿಜ್ಞೆ ಫಲಕದಲ್ಲಿ ಹೆಣ್ಣು ಈ ಜಗದ ಕಂಡು ಅಂತ ಈ ಸಮಾಜಕ್ಕೆ ನಾನು ತೋರಿಸ್ಕೊಡ್ತೀನಿ. ಈ ಮಾತು ಸತ್ಯ. ಸಂತೋಷ ತಮ್ಮ, ಸಂತೋಷ. ಈ ನಿಮ್ಮೆಲ್ಲ ಜನ್ಮ ಸಂತೋಷ ಸಾರ್ಥಕವಾಯ್ತು. ಆ ಇರಲಿ, ನಮ್ಮೆಲ್ಲರೂ ರಕ್ಷಣೆ ಮಾಡ್ತಿರುವ ಈ ಮಾರ್ತಿರಾಯಲ್ಲೊಂದು ಹಾಡ್ರಿ ಸಂಭ್ರಮಿಗೆ. ಸಂಸಾರ ಬಂದರು ನಾಚಲು ಬೇಕು ಸರ್ಗವಿ ನಮ್ಮಿ ಸಂಸಾರ.
ನಂಬಿದೆಯೊಳಗೆ ನಿಮ್ಮಲು ಪ್ರೇಮವಿದು ನಮ್ಮ ಅಣ್ಣಯು ನಮ್ಮ ದೇವರು ಬಂದರು ಕೋರಿ ದೇವರು ಬಂದರು ನಾನೇ ಸ್ವರ್ಗವಿ ನಮ್ಮ ಸಂಸಾರ ಸಮಯ ಬಹಳ ಆಗ್ತಾ ಇದೆ.